ಎಸ್, ಒನ್ಪ್ಲಸ್ನವರು ಹೊಸ ಬಾಂಬ್ಸ್ಗಳನ್ನು ತಯಾರಿಸ್ತಿದ್ದಾರೆ. ಯಾವಾಗ ಒನ್ಪ್ಲಸ್ ನಾರ್ಡ್ ಟು ಬ್ಲಾಸ್ಟ್ ವಿಷಯ ಬರುತ್ತೆ ಆವಾಗ ಕರ್ನಾಟಕದಲ್ಲಿ ತುಂಬ ಜನ ಗೊತ್ತಿರ್ಬೋದು, ನಿಮ್ಮಲ್ಲಿ ನಾರ್ಡ್ ಟು ಬೆಂಗಳೂರಲ್ಲಿ ಬ್ಲಾಸ್ಟ್ ಆಗಿತ್ತು, ಅವರು ಟ್ವಿಟರ್ನಲ್ಲಿ ಪೋಸ್ಟ್ ಮಾಡಿದ್ರು, ವೈರಲ್ ಆಯಿತು, ಮತ್ತು ಅದನ್ನು ಒನ್ಪ್ಲಸ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಹೊಸ ಫೋನ್ಸ್ ಕೊಟ್ಟು ಅದನ್ನೆಲ್ಲ ಡಿಲೀಟ್ ಮಾಡೋಕ್ಕೆ ಹಚ್ಚಿದ್ರು, ಏನೇನೋ ತುಂಬ ಘಟನೆಗಳಾಗಿತ್ತು, ನಿಮಗೆಲ್ಲ ಆ ವಿಷಯ ಗೊತ್ತಿರ್ಬೋದು ಅಂತ ಅನ್ಕೋತೀನಿ. ಅದಾದ ನೆಕ್ಸ್ಟ್ ಒಂದು ವೀಕ್ ಒಳಗಡೆ ಮತ್ತೊಂದು ನಾರ್ಡ್ ಟು ಬ್ಲಾಸ್ಟ್ ಆಗತ್ತಂತ ಒಂದು ಎಕ್ಸ್ ವೈ ಝಡ್ ಯಾವುದೋ ಒಂದು ರ್ಯಾಂಡಮ್ ವ್ಯಕ್ತಿ ಪೋಸ್ಟ್ ಮಾಡ್ತಾನೆ, ಬಟ್ ಅಲ್ಲಿ ಯಾವುದೋ ಫೋಟೋ ಇರಲ್ಲ. ಸೊ ಇದೇ ರೀತಿಯಾಗಿ ತುಂಬ ಟ್ವೀಟ್ಸ್ಗಳು ಬರೋಕ್ಕೆ ಶುರು ಆಯಿತು ಒನ್ ಪ್ಲಸ್ ನಾರ್ಡ್ ಟು ಜೊತೆ. ಸೊ ಇಲ್ಲಿ ಒನ್ ಪ್ಲಸ್ ಕ್ಲಾರಿಫೈ ಮಾಡೋಕ್ಕೆ ಟ್ರೈ ಮಾಡತ್ತೆ, ಮತ್ತು ಇದೆಲ್ಲ ಫೇಕ್ ಇತ್ತು, ಫೋಟೋಸ್ ಡಿಲೀಟ್ ಆಗಿರೋದು ಅಥವಾ ನಾರ್ಡ್ ಟುನಲ್ಲಿ ಯಾವುದೇ ಇಶ್ಯೂಸ್ಗಳು ಇಲ್ಲ ಅಂತ ಹೇಳಿ ಕ್ಲಾರಿಫೈ ಮಾಡೋದಕ್ಕೆ ಅದಕ್ಕೋಸ್ಕರ ಒಂದು ಟ್ವೀಟನ್ನು ಮಾಡ್ತಾರೆ. ಸೊ ಓಕೆ, ಏನಾದರೂ ಪ್ರೆಷರ್ಫುಲ್ಲಿ ಎಕ್ಸ್ಟರ್ನಲ್ಲಿ ಬ್ಲಾಸ್ಟ್ ಆಗಿದೆ ಹಾಗೆ ಹೇಗೋ ಏನೋ ವಿಷಯಗಳನ್ನ ಹೇಳಿಬಿಟ್ಟು ಅದನ್ನು ಅಲ್ಲೇ ಕ್ಲೋಸ್ ಮಾಡಿದ್ರು. ಬಟ್ ಇವಾಗ ಏನಾಗ್ತಿದೆ, ಮತ್ತೆ ಬ್ಲಾಸ್ಟ್ ಮೇಲೆ ಬ್ಲಾಸ್ಟ್, ಅದು ಇದು ಅಡ್ವೊಕೇಟ್ ಅವ್ರ ಹತ್ರ ಸಿಕ್ಕಿದೆ. ಸೊ ಅದಕ್ಕೆ ಈ ಮ್ಯಾಟರ್ ತುಂಬ ಮುಂದುವರಿತಿದೆ ಅಂತ ತಿಳ್ಕೋಬಹುದು. ಇವರ ಹೆಸರು ಬಂದ್ಬಿಟ್ಟು ಗೌರವ್ ಗುಲಾಟಿ ಅಂತ. ಸೊ ಇವರು ಕೋರ್ಟಲ್ಲಿ ತಮ್ಮ ಪರ್ಸನಲ್ ಚೇಂಬರಲ್ಲಿ ಇರಬೇಕಾದ್ರೆ ಸಡನ್ಲಿ ಫೋನ್ ಬಿಸಿ ಆಗಕ್ಕೆ ಶುರು ಆಗುತ್ತೆ, ಅದರಲ್ಲಿ ಕ್ಯಾಮ್ರಾ ಓಪನ್ ಇಲ್ಲ ಮತ್ತು ಯಾವುದೇ ಗೇಮ್ ಕೂಡ ಓಪನ್ ಇಲ್ಲ, ಸಡನ್ಲಿ ಬಿಸಿ ಆಗಕ್ಕೆ ಶುರು ಆಗುತ್ತೆ, ನಾರ್ಮಲಾಗಿ ಅವ್ರು ಇಟ್ಬಿಡ್ತಾರೆ, ಮತ್ತು ಎರಡನೇ ಸರ್ತಿ ಸ್ವಲ್ಪ ಹೊಗೆ ಬರೋಕ್ಕೆ ಶುರು ಆಗುತ್ತೆ. ಸೊ ಆವಾಗ ಗಾಬರಿಯಾಗಿ ಈ ಲಾಯರ್ಸ್ ಎಲ್ಲ ಕೋರ್ಟ್ ಹಾಕೋತಾರೆ ನೋಡಿ. ಸೊ ಆ ಕೋರ್ಟ್ ಒಳಗಡೆ ಆ ಫೋನ್ ಇಟ್ಕೊಂಡಿದ್ರಂತೆ. ಸೊ AC ರೂಮಲ್ಲಿದ್ದಾರೆ, ಅಂಥ ಟೈಮಲ್ಲೇ ಏನು ಯೂಸ್ ಮಾಡ್ದೇ ಹೊಗೆ ಬರೋಕ್ಕೆ ಶುರು ಆಗುತ್ತೆ. ಸೊ ಗಾಬರಿಯಿಂದ ಫೋನನ್ನ ಎತ್ತ ಸೈಡಿಗೆ ಇಡ್ತಾರಂತೆ, ಅಲ್ಲಿ ಸ್ವಲ್ಪ ಲೈಟಾಗಿ ಇದು ಬ್ಲಾಸ್ಟ್ ಆಗತ್ತಂತೆ. ಸೊ ಇಮೇಜಸ್ಗಳನ್ನ ನೀವಿಲ್ಲಿ ನೋಡ್ಕೋಬೋದು. ಸೊ ಇವರು ಕ್ಲಿಯರಾಗಿ ಎಲ್ಲ ಪಿಕ್ಚರ್ಸ್ಗಳನ್ನ ಕೊಟ್ಟಿದ್ದಾರೆ. ಇಷ್ಟೇ ಅಲ್ಲದೆ ತಮ್ಮ ಆರ್ಡರ್ ID, ಬಾಕ್ಸ್ ಮತ್ತು IMEI ನಂಬರ್ ಎಲ್ಲ ಡೀಟೇಲ್ಸ್ಗಳನ್ನ ಆಫೀಸಿಲಾಗೆ ಶೇರ್ ಮಾಡಿದ್ದಾರೆ. ಬಟ್ ಈ ಪೋಸ್ಟ್ ಡಿಲೀಟ್ ಆಗಕ್ಕೆ ಚಾನ್ಸೇ ಇಲ್ಲ. ಹಾಗಾದರೆ ಇನ್ನು ಮುಂದೆ ಏನಾಗಿರುತ್ತೆ, ಏನಾಗಿರುತ್ತೆ? ಆಬ್ವಿಯಸ್ಲಿ ಇವರನ್ನು ಒನ್ ಪ್ಲಸ್ ಅವರು ಕಾಂಟ್ಯಾಕ್ಟ್ ಮಾಡೇ ಮಾಡ್ತಾರೆ, ಮಾಡಿದಾರೆ ಕೂಡ. ಸೊ ಯಾವಾಗ ಈ ಪೋಸ್ಟ್ ಮತ್ತು ಟ್ವೀಟ್ ವೈರಲ್ ಆಗೋಕ್ಕೆ ಶುರು ಆಗುತ್ತೆ ಆವಾಗ ಇವರಿಗೆ ಕಾಲ್ ಬರುತ್ತೆ ಒನ್ ಪ್ಲಸ್ ಕಡೆಯಿಂದ. ಕೆಲವೊಂದು ಡಿಸ್ಕಷನ್ ಮಾಡ್ತಾರೆ, ಯಾವ ರೀತಿ ಬ್ಲಾಸ್ಟ್ ಆಯಿತು, ಯಾಕೆ ಏನು, ಇವರನ್ನ ಕ್ವಶನ್ ಕೇಳ್ತಾರಂತೆ. ಸೊ ಅವರು ನಂತರ ಕ್ಲಾರಿಫೈ ಮಾಡ್ತೀವಿ, ನಾವು ಫೋನ್ ಬಗ್ಗೆ ಯಾಕೆ ಬ್ಲಾಸ್ಟ್ ಆಗಿದೆ, ಯಾಕೆ ಏನು, ಇದ್ರ ಬಗ್ಗೆ ನಾವು ಕ್ಲಾರಿಫಿಕೇಶನ್ ಕೊಡೋಕ್ಕೆ ಆಗಲ್ಲ, ಬಟ್ ಫೋನ್ ನಾವು ರಿಪ್ಲೇಸ್ ಮಾಡ್ತೀವಿ ಅನ್ನುವಂಥ ಕ್ಲಾರಿಫಿಕೇಶನ್ ಕೂಡ ಸಿಕ್ಕಿಲ್ಲ ಎನ್ನುವಂಥ ಒಂದು ಕ್ಲಾರಿಫಿಕೇಶನ್ನ ನಾವು ಪೋಸ್ಟಲ್ಲಿ ನೋಡ್ತಾ ಇದ್ವಿ. ಬಟ್ ಇನ್ ಕೇಸ್ ಒಂದ್ಸರ್ತಿ ಫೋನ್ ರಿಪ್ಲೇಸ್ ಮಾಡ್ತು, ಒನ್ ಪ್ಲಸ್ ಕೊಡ್ತಾ ಇದೆ, ಐದು ಫೋನ್ ಹೊಸ ಫೋನ್ ಕೊಟ್ಟರು ಕೂಡ ಜೀವ ಹಾನಿ ಬಗ್ಗೆ ಯಾರು ಕೇರ್ ತೊಗೊಳ್ತಿದ್ರು? ಸೊ ಈ ಒಂದು ಕ್ವಶನ್ನ ಗೌರವ್ ಅವರು ಕೇಳ್ತಿದ್ದಾರೆ. ಸೊ ನಾನು 100 ಟೈಮ್ ಇದೇ ಕ್ವಶನ್ನ ಒನ್ ಪ್ಲಸ್ ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ನಿಮ್ಮಲ್ಲೇ ಎಷ್ಟು ಜನ ಒನ್ ಪ್ಲಸ್ ನಾರ್ಡ್ ಟೂನ ಪರ್ಚೇಸ್ ಮಾಡಿರ್ಬೋದು? ಪ್ರತಿಯೊಂದು ಫೋನ್ ಬ್ಲಾಸ್ಟ್ ಆಗುತ್ತೆ ಅನ್ನೋದಕ್ಕಿಂತ ಜನರ ಸೇಫ್ಟಿ ಎಷ್ಟೊಂದಿದೆ ಅದು ಇಂಪಾರ್ಟೆಂಟ್ ಅಲ್ವಾ? ಸೊ ಇದು ಎರಡನೇ ಅಥವಾ ಮೂರನೇ ಸರ್ತಿ ಸೇಮ್ ಕೇಸಸ್ನ ನಾವು ಒನ್ ಪ್ಲಸ್ ಕಡೆಯಿಂದ ನೋಡ್ತಾ ಇದ್ವಿ. ಇಷ್ಟೇ ಅಲ್ಲದೆ ಈ ಕೇಸ್ ಅಥವಾ ಈ ಪ್ರಾಬ್ಲಮ್ ಒಬ್ಬ ಲಾಯರ್ ಹತ್ರ ಆಗ್ತಿದೆ. ಸೊ ಯಾರೋ ಒಬ್ಬ ಕಾಮನ್ ಮ್ಯಾನ್, ನಮ್ಮ ನಿಮ್ಮಂಥವ್ರು ನಾನು ಸುಮ್ಮನೆ ಬಿಡ್ತಿರಲಿಲ್ಲ, ಬಟ್ ಯಾವುದೊಬ್ಬ ಕಾಮನ್ ಮ್ಯಾನ್ಗೆ ಈ ರೀತಿ ಆಗ್ತಿತ್ತು ಅಪ್ಪ ಅಂತಂದರೆ ದುಡ್ಡು ಕೊಟ್ಟು ಮ್ಯಾಟರ್ ಕ್ಲೋಸ್ ಮಾಡ್ತಾರೆ, ಪೋಸ್ಟ್ ಡಿಲೀಟ್ ಮಾಡಿ ಅಥವಾ ಅಕೌಂಟೇ ಡಿಲೀಟ್ ಮಾಡಿ, 1,000, 1,000, 30,000, 30,000 ಈ ರೀತಿ ಕೊಟ್ಟರೆ ಯಾರು ಮಾಡಲ್ಲ ಹೇಳಿದ್ರು. ಸೊ ಇಂಥ ಫೋನ್ಸ್ಗಳೆಲ್ಲ ತೊಗೊಂಡು ಕಂಪ್ಲೀಟ್ ಅದನ್ನ ಬಿಟ್ಬಿಡ್ತಾರೆ. ಬಟ್ ಈ ಗೌರವ್ ಗುಲಾಟಿ ಏನಿದ್ದಾರೆ, ಇವ್ರು ತುಂಬ ಒಳ್ಳೆ ಕೆಲಸ ಮಾಡ್ತಿದ್ರು ಅಂತ ಹಾಕೋಬೋದು. ಸೊ ಆ ಫೋನನ್ನು ಪೊಲೀಸ್ ಸ್ಟೇಷನ್ಗೆ ಹೋದು, ಅಲ್ಲಿ ತೋರಿಸಿ ಅದನ್ನು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡೋಕ್ಕೆ ಹೇಳಿ ಇವರು ಒನ್ ಪ್ಲಸ್ ಮೇಲೆ ಕೇಸ್ ಮಾಡಲಿದ್ದಾರಂತೆ. ಅದು ಈ ಕಂಪ್ಲೀಟ್ ಪ್ರೊಡಕ್ಷನ್ ಇದೆ ಒನ್ ಪ್ಲಸ್ ನಾರ್ಡ್ ಟುದು, ಇದು ಕಂಪ್ಲೀಟ್ಲಿ ಸ್ಟಾಪ್ ಆಗಬೇಕು. ಮತ್ತು ಯಾರೆಲ್ಲ ಫೋನ್ ತೊಗೊಂಡಿದ್ದಾರೆ ಅವನ್ನೆಲ್ಲ ರೀಕಾಲ್ ಮಾಡಿ, ಸೊ ಈ ಪ್ರಾಬ್ಲಮನ್ನು ಫಿಕ್ಸ್ ಮಾಡಬೇಕು ಅಥವಾ ಅಮೌಂಟ್ ರೀಫಂಡ್ ಮಾಡುವಂಥ ಈ ರೀತಿಯಲ್ಲಿ ಗೌರವ್ ಗುಲಾಟಿನವರು ಮಾತಾಡಿದ್ದಾರೆ. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು. ಸೊ ಕಾಮನ್ ಮ್ಯಾನ್ ಆಗಿದ್ದರೆ ಈ ವಿಷಯಗಳನ್ನೆಲ್ಲ ಆವಾಗಲೇ ಕಂಪ್ಲೀಟ್ಲಿ ಕ್ಲೋಸ್ ಮಾಡುತ್ತೆ. ಬಟ್ ಸದ್ಯಕ್ಕೆ ಒನ್ ಪ್ಲಸ್ಗೆ ಇದೊಂದು ದೊಡ್ಡ ಇಶ್ಯೂ ಅಂತ ಹೇಳ್ಕೋಬಹುದು. ಇಷ್ಟೇ ಅಲ್ಲದೆ ಸೇಮ್ ಘಟನೆ ಅದು ಸ್ಯಾಮ್ಸಂಗ್ ಗ್ಯಾಲಕ್ಸಿ ನೋಟ್ 7 ಒಂದಿಗೆ ಆಗಿತ್ತು. ಎಲ್ಲ ಜನರು ಬಾಂಬ್ ಬ್ಲಾಸ್ಟ್ ಅದು ಇದು ಅಂತ ತುಂಬ ಇದ್ರ ಬಗ್ಗೆ ಎಲ್ಲ ಕಡೆ ನ್ಯೂಸ್ ಹುಟ್ಟೋಗಿತ್ತು. ಸೊ ಕೆಲವೊಂದು ಟೈಮ್ ಸ್ಮಾರ್ಟ್ಫೋನ್ ಫಸ್ಟ್ ಏನೋ ಬ್ಲಾಸ್ಟ್ ಆಗಕ್ಕೆ ಶುರುವಾಯಿತು, ಆವಾಗ ಅದನ್ನು ಈ ಸ್ಯಾಮ್ಸಂಗ್ ಅವರು ಫಿಕ್ಸ್ ಮಾಡೋಕ್ಕೆ ಆ ಫೋನ್ಸ್ಗಳನ್ನ ತೊಗೊಂಡು ಟೆಸ್ಟ್ ಮಾಡಿ ರಿಟರ್ನ್ ಮಾಡಿ ರೀಪ್ಲೇಸ್ ಕೂಡ ಮಾಡೋಕ್ಕೆ ಶುರು ಮಾಡಿದ್ರು. ಬಟ್ ವರ್ಲ್ಡ್ ವೈಡ್ ತುಂಬ ಕಡೆ ಈ ಫೋನ್ ಸೇಲ್ ಆಗಿತ್ತು, ತುಂಬ ಕಡೆ ಬ್ಲಾಸ್ಟ್ ಆಗೋದನ್ನು ಕಂಡು ಸ್ಯಾಮ್ಸಂಗ್ ಅವರು ಆ ಎಲ್ಲ ಫೋನ್ಸ್ನ
ಗ್ಲೋಬಲಿ ರೀಕಾಲ್ ಮಾಡಿದ್ರು ಮತ್ತು ರಿಫಂಡ್ ಪ್ರೊಸೆಸ್ ಏನಿತ್ತು ಅದನ್ನೆಲ್ಲ ಕಂಪ್ಲೀಟ್ ಮಾಡಿದ್ರು. ಬಟ್ ಆ ಟೈಮಲ್ಲಿ ಒನ್ ಪ್ಲಸ್ಗೆ ಸಾರಿ ಸ್ಯಾಮ್ಸಂಗ್ಗೆ ತುಂಬ ಲಾಸ್ ಆಗಿತ್ತು. ಬಟ್ ಇವರು ಒಂದು ಒಳ್ಳೆ ಸ್ಟೆಪ್ಪನ್ನು ತೊಗೊಂಡ್ರು. ಇನ್ನೂ ಒನ್ ಪ್ಲಸ್ ಇದನ್ನು ಯಾವ ರೀತಿ ಹ್ಯಾಂಡಲ್ ಮಾಡುತ್ತೆ ಮತ್ತು ಇದರಲ್ಲಿ ಏನು ಕರೆಕ್ಟ್ ಆಗಿದೆ ಏನು ಸುಳ್ಳಾಗಿದೆ, ಸೊ ಇದನ್ನು ಯಾವ ರೀತಿ ಕ್ಲಿಯರಾಗಿ ಜನರ ಮುಂದೆ ಒನ್ ಪ್ಲಸ್ ತೊಗೊಂಡು ಬರುತ್ತೆ, ಇದು ಜನರಿಗೆ ತುಂಬ ಅಂದರೆ ತುಂಬ ಮ್ಯಾಟ್ರ್ ಆಗುತ್ತೆ. ನನಗೂ ತುಂಬ ಮ್ಯಾಟ್ರ್ ಆಗುತ್ತೆ, ಜನರಿಗೂ ತುಂಬ ಮ್ಯಾಟ್ರ್ ಆಗುತ್ತೆ. ಬ್ರ್ಯಾಂಡ್ಗೆ ನಂಬಿಕೆ ಇರಬೇಕಾದ್ರೆ ಇಂಥ ವಿಷಯಗಳನ್ನ ಇವರು ಕ್ಲಾರಿಫೈ ಮಾಡಲೇಬೇಕು. ನಿಮಗೇನು ಅನಿಸುತ್ತೆ, ಒಂದು ಬ್ರ್ಯಾಂಡ್ ಒಳ್ಳೆ ಕೆಲಸ ಮಾಡಿದ್ರೆ ಕೆಟ್ಟ ಕೆಲಸ ಮಾಡಿದ್ರೆ ಬ್ರ್ಯಾಂಡ್ ವ್ಯಾಲ್ಯೂ ಕಮ್ಮಿ ಆಗುತ್ತೆ, ಒನ್ ಪ್ಲಸ್ಸಲ್ಲಿ ಏನು ಮಾಡಿದ್ರೆ ಕರೆಕ್ಟ್ ಆಗಿರುತ್ತೆ, ನಿಮ್ಮ ಫೋನ್ ಬ್ಲಾಸ್ಟ್ ಆಗಿತ್ತು ಅಂತಂದರೆ ನೀವು ಯಾವ ರೀತಿ ಇದನ್ನು ಹ್ಯಾಂಡಲ್ ಮಾಡ್ಕೊಳ್ತಿದ್ರಿ, ದುಡ್ಡು ತೊಗೊಳ್ತಿದ್ರಿ, ಅಥವಾ ಇದನ್ನು ಹೈಲೈಟ್ ಮಾಡಿ ಈ ರೀತಿ ಒಂದು ಒಳ್ಳೆಯ ವಿಷಯನ ಶೇರ್ ಮಾಡ್ತಿದ್ರಿ, ದಯವಿಟ್ಟು ಕೆಳಗಡೆ ಕಮೆಂಟ್ ಸಲ್ಸೋಕ್ಕೆ ಮರಿಬೇಡಿ. ಸಿಗೋಣ ಮುಂದಿನ ಹುಡುಗಿಲಿ, ಹರಡಿಕೆ ಆಯ್ತು, ಸಿ ದ ನೆಕ್ಸ್ಟ್ ಒನ್. ನಮಸ್ಕಾರ.